ಇಮ್ಮ ಅತ್ತಿ ಮಗೆ ಎದಕ್ಕೆ ಇಷ್ಟು ಬಾಯಿ ಮಾಡಕತ್ತಿ ಏನಾತು ಎದಕ್ಕ ಈ ಕೆದಲಿಕ್ಕೆ ನನ್ನ ಮಗನ ಒಂದು ಚೂರು ಇದಿಲ್ಲ ಅತ್ತೆ ಬತ್ತಂಕ ನನ್ನ ಮಗ ಮನೆ ಬಂದಿಲ್ಲ ಅಂದ್ರೂ ಒಂದು ಚೂರು ದರಕರಿಲ್ಲ ನೋಡಿಕೆಗೆ ಹೆಂಗಂತ ಹಂಗ ನಮ್ನಿ ಗುಂಡ್ಕಲ್ ಕುಂತ ಕೂತೈತಿ ಅಲ್ಲ ಹೋಗ್ಬಿಟ್ಟು ಮುಂದ್ಕ ನೋಡ್ಕೊಂಬ ಅಂತಂದ್ರೆ ರಾತ್ರಿ ಹೋದ್ರೆ ಯಾವ ಬಂದು ಮಕ್ಕೊಂಡ ನನ್ನ ಮಗ ಮನೆಗೆ ಬಂದಿಲ್ಲ ಒಂಚೂರು ಎಬಿಸಿ ಹೇಳ್ಬೇಕಿಲ್ಲ ನಾನಾರು ಹೋಗಿದ್ದೆ ರಾತ್ರಿ ಅತ್ತಿಯರ ಸುಮ್ಮನೆ ಗೊತ್ತಿಲ್ಲ ಏನೇನ ಮಾತಾಡಕ್ ಹೋಗ್ರಿ ನಿಮ್ಮ ಮಗನ ಯಾಕೆ ಬಿಟ್ಟು ಬಂದಿನ ಅಂದ್ರೆ ಬರ್ತಾರಿ ಗೊತ್ತಾಗತ್ತೆ ನಿಮಗೆ ಇನ್ನ ಬಂದಿಲ್ಲ ಅಂದ್ರೆ ಮನೆಗೆ ಬಂದು ಮಕ್ಕ ತೋರ್ಸಕ್ಕ ಇಲ್ಲ ಅದಕ್ಕೆ ಇನ್ನ ಬಂದಿಲ್ಲ ಅತ್ತಿ ಮಕ್ಕ ತೋರ್ಸಕ್ಕಿಲ್ಲ ಅಂದ್ರೆ ಏನ್ ಮಾಡನ್ ಮಾವ ಅಂತದು ಯವ್ವ ಲಕ್ಷ್ಮಿ ಎದಕ್ಕೆ ಹಂಗದಂಗಿಂತ್ರಿ ಏನಾತ ಅಯ್ಯಪ್ಪ ಬಂದ ಮಗನ ಬಾರಯ್ಯಪ್ಪ ನಿನ್ನ ಮಕ್ಕ ನೋಡ್ಲಾರ್ದ ನನಗ ಎಲ್ಲೋತ ನನ್ನ ಮಗ ನನ್ನ ಕಂದಮ್ಮ ಎಲ್ಲೋತ ಏನಾತ ಅನ್ನಂಗಾಗಿತ್ತು ಇವ ನನ್ನ ಕಂದ ಬಂದೆಯಪ್ಪ ಈ ಹೊಟ್ಟೆ ತಣ್ಣಗಾತ್ ನೋಡು ಈ ಬೆಳ್ಳಿಗೆ ಗೊತ್ತ ಆರಾಮ್ ಗುರುಕಿ ಹೊಡೆದ ರಾತ್ರಿ ಯಪ್ಪ ಮಗನ ರಾತ್ರಿ ಎಲ್ಲ ಎಲ್ಲಿದ್ದೆಯಪ್ಪ ಉಂಡೆ ತಿಂದೆ ಇಲ್ಲ ಏನಾತ ಯಪ್ಪ ಯಾಕೆ ಬಂದಿದ್ದಿಲ್ಲ ಮಗನ ಹಾ ಕಂದಮ್ಮನ ಅಯ್ಯೋ ಪಾಪ ನೀವು ನೋಡಿದ್ರೆ ಕಂದಮ್ಮನ ಈಗಿನ ಹಾಲು ಕುಡಿಯೋ ಕಂದಮ್ಮ ಅಂತ ತಿಳ್ಕೊಂಡ್ರಿ ಆದ್ರೆ ಅದು ಊರಾಗಿರೋ ಗಟ್ರದನ್ನ ಎಲ್ಲ ಹೊಲಸ್ ಕುಡಿಯೋ ಕಂದಮ್ಮನ ನಿಮ್ಗೆ ಗೊತ್ತೇ ಇಲ್ಲ ನೋಡ ಬಾಯಿಗೆ ಬಿಡ್ತೀನಿ ಮತ್ತೆ ನಾನು ಏನ್ ಮಾತಾಡಕತ್ತೀನಿ ನನ್ನ ಮಗಗ ಯಾಕ ನನ್ನ ಮಗ ಯಾಕೆ ಊರನ್ ಗಟ್ರನ್ ಹೊಲಸ್ ನೀರು ಕುಡಿಬೇಕಾಗೈತಿ ಬಂಗಾರದಂಗ ಬೆಕ್ಕದಂಗ ಐತಿ ಆಸ್ತಿ ಬೆಕ್ಕದಂಗ ಬಂಗಾರ ಚಮಚ ಇಟ್ಕೊಂಡು ಹುಟ್ಟ ನನ್ನ ಮಗ ಅಂತದ್ ಅತ್ತದ ಹಿಂಗಂತೇನೆ ನೋಡ ಮತ್ತೆ ಅಲ್ರಿ ಪಾಪ ನೋಡ್ರಿ ಅತ್ತೆಯರು ನೀವು ಬಂಗಾರ ಚಮಚ ಇಟ್ಕೊಂಡು ಹುಟ್ಟಿರಂತ ಬಂಗಾರ ನೀರ್ ಕುಡಿ ಅಂತಾರ ನೀವು ಹೋಗಿ ಯಾಕ್ರಿ ಅಲ್ಲಿ ಗಟ್ರದ ನೀರ್ ಕುಡಿಯಕ್ ಹೋಗಿದ್ರಿ ಯಾವ ಗಟ್ರನ ನೀರು ಏನ್ ಮಾತಾಡಕತ್ತಿದಿ ಅಲ್ಲ ರಾತ್ರಿ ನೀವು ಎಲ್ಲಿದ್ರಿ ಪಾಪ ರಾತ್ರಿ ಎಲ್ಲ ಯಾಕೆ ಮನೆ ಬರಲಿಲ್ಲ ಪಾಪ ನೋಡ್ರಿ ಅತ್ತಿಯರು ಎಷ್ಟು ಗಾಬರಿಯಾಗ್ಯಾರ ಎಲ್ಲಿ ಹೋದ ನನ್ನ ಕಂದಮ್ಮ ಅಂತಂದು ಅಷ್ಟು ಒಂದ್ ನಮ್ನಿ ಚೆಟ್ಟು ಬಿಡ್ಸಕತ್ತಾರ ಅಂದ್ರೆ ಆ ನಮ್ನಿ ಯಾಕೆ ಎಲ್ಲಿ ಹೋಗಿದ್ರಿ ರಾತ್ರಿ ನಾನು ಹೊಲ್ದಾಗಿದ್ದೆ ಹೊಲ್ದಾಗಿದ್ರೆ ಯಾಕ್ರಿ ಹೊಲ್ದಾಗಿದ್ದ ಮರ್ತು ಬಿಟ್ರೆ ನೆನಪು ಮಾಡ್ಕೊರಿ ಹೊಲ್ದಾಗಿದ್ರೆ ಏನ್ ಮತ್ತೆ ಬೇರೆ ಕಡೆ ಎಲ್ಲರಿದ್ದ ನೆನಪು ಮಾಡ್ಕೊಂಡು ಚಲೋ ಹೇಳ್ರಿ ಅಯ್ಯ ನನ್ನ ಮಗಗೆ 40 ವರ್ಷ ಆತ ನಾ ರೂಮ್ ಆಗಕ್ಕೆ ಅತ್ತೆ ನೆನಪು ಮಾಡ್ಕೊಂಡು ಹೋಗ್ಬೇಕು ಹೊಲ್ದಾಗದೀನಿ ಅಂತ ಹೇಳಣ ನೀನ್ ಯಾಕ ಒತ್ತಿ ಕೇಳಕತ್ತಿದಿ ಹಂಗಲ್ಲ ರೀ ಪಾಪ ನೀಲಿ ಡ್ರಮ್ ದಿನ ರಾತ್ರಿ ನೀಲಿ ಡ್ರಮ್ ಜೊತೆ ಮಕ್ಕೊಂಡು ಜೀವನ ಮಾಡಿ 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 ಇವ್ರ ಜೀವನ ಸವಸ್ಬಿಟ್ರಲ್ಲ ಅದಕ್ಕೆ ಇವರಿಗೆ ಜೀವನ ಸೌಸಿ ಎಲ್ಲಿ ನಾನು ಅದೀನಿ ಅನ್ನೋದು ಅರಿವಲ್ದಂಗ ಆಗಿರ್ತೈತಲ್ಲ ಪಾಪ ಇವರು ದುಃಖದಾಗ ಜೀವನ ಕಳೆದಾರ ಅದಕ್ಕೆ ನೀಲಿ ಡ್ರಮ್ಮಿನ ಕೊಟ್ಟ ಜೀವನ ಏನು ಅಂತ ಬೇರೆ ಎಲ್ಲರ ಜೀವನ ನೋಡ್ಕೊಳಕ್ ಹೋಗಿದ್ರ ಏನಂತ ಕೇಳಿದೆ ಅಯ್ಯ ಇದು ತಿಳಿಬಿಡ ಇಲ್ಲ ಏನೇನ ಮಾತಾಡಕತ್ತಿಲ್ಲ ಏನಾತ ಹಂಗಲ್ಲ ಅತ್ತೇರ ಮತ್ತ ನಿಮ್ಮ ಮಗಗ ಪಾಪ ಎಲ್ಲರ ಬೇರೆ ರಂಬೆ ಉರುಸೆ ಮೇನಕೆ ತೆಳ್ಳಗ ಬೆಳ್ಳಗ ಬೆಳಕಂತ ಬಳ್ಳಿಗೆ ಎಲ್ಲರ ಸಿಕ್ಕಾಳನ ಅದಕ್ಕೆ ಹೋಗಿದ್ರ ಏನ ಕೇಳ್ರಿ ಮತ್ತೆ ಅತಿ ಮಾವಗ ಬೇರೆ ಅಫೇರ್ ಐತೆ ಅಲ್ಲ ನೀ ನನಗೆ ಒಂದು ಮಾತಂದಿಲ್ಲಲ್ಲ ನಮ್ಮ ಮನೆ ಅಂತ ಎಲ್ಲ ಹೊಲಸ ಮಟ್ಟಿನೇ ಇಲ್ಲ ನಮ್ಮ ಮನೆ ಕಟ್ಕೊಂಡಕ್ಕಿನ್ನ ಕಡೆವರೆಗೂ ಇಟ್ಕೊಳೋದು ಒಳ್ಳೆ ನಿನ್ನ ಬೇರೆ ಹೆಣ್ಮಕ್ಳನ್ನ ಹಂಗೆ ನೋಡೋದು ಅದು ಯಾವ ಸುದ್ದಿ ಸುಡುಗಾಡಿಲ್ಲ ನನ್ನ ಗಂಡ ಇದ್ದಿಲ್ಲ ನಮ್ಮ ಮಾವಗಿದ್ದಿಲ್ಲ ನಮ್ಮ ಔಷಧಿಯಾಗಲಿ ನನ್ನ ಮಗ ಬರುತ್ತಾನೆ ನನ್ನ ಮಗ ಕಟ್ಕೊಂಡೈತೆ ಕಡೆವರೆಗೂ ಅಂತ ಜೀವನ ಮಾಡತ್ತೆ ಅಂತವೆಲ್ಲ ಹೊಲಸ ಮಟ್ಟಿ ಇಲ್ಲ ಇದ್ರು ನಾನು ಹಂಗೇನಾರ ಇದ್ರೆ ಬಿಟ್ಟೆನ ಆತನ ಏನಿಲ್ಲ ಅಗ್ಗರಿ ಪಲ್ಲೆ ಮಾಡಿಟ್ಟೇನೆ ಪಾಪ ನನ್ನ ಮಗ ಹೇಳಾತೈತಿ ಹೊಲ್ದಾಗದಿನ ಅಂತಂದು ನೀನೊಂದು ಇಲ್ಲಾಬಾರ್ದು ಹುಟ್ಟಿಸಿ ಆತನ ಮತ್ತೆ ಇದು ಮಾಡ್ತೇನೆ ಹೋಗೋಕೆ ಒಳಗೆ ಹೋಗಿ ಸುಮ್ಮನೆ ಪಾಪ ದಣ್ಕೊಂಬಂದೈತೆ ನನ್ನ ಮಗ ಹೊಲ್ದಾಗೆಲ್ಲ ಒಟ್ಟು ಜಾಕಕ್ಕೆ ನೀರು ಬಿಸಿ ನೀರು ಕಾಸಿರು ಹೋಗು ಹೌದನ್ರಿ ಪಾಪ ಹೊಲ್ದಾಗೆಲ್ಲ ನೀರು ಹಾಸಿದ್ರೆ ಹೊಲ್ದಾಗೆಲ್ಲ ಕಡೆ ಕಟ್ಟಿ ಹಾಕಿದ್ರೆ ಏನಾರ ಮಾಡಿದ್ರೆ ಹೊಲ್ದ ಕೆಲಸನ ಏನ್ ಬಾಯ್ ಬಿಡ್ರಿ ಪಾಪ ಅತ್ತಿ ಅಷ್ಟ ಆಗತ್ತಾರ ಏನಂತ ಬಾಯ್ ಬಿಡ್ರಿ ಏನು ಅಂತ ಬಾಯ್ ಬಿಡ್ಲಿ ಅಯ್ಯೋ ದೇವ್ರಿ ಇನ್ನ ಒಳಗೆ ಕಾಲ ಇಟ್ಟಿಲ್ಲ ಅಂಗಳದಾಗನ ನಮ್ಮವ್ವ ನನ್ನ ಹೆಂಡತಿ ಒಂದು ನಮ್ಮನಿ ಆ ಕಡೊಬ್ರು ಈ ಕಡೊಬ್ರು ವಕೀಲರು ಕ್ವಶನ್ ಕೇಳಿ ತಲೆ ಹಿಡಿಸಿ ಕಡೆ ಲಾಸ್ಟಿಗೆ ನಮ್ಮ ಬಾಯಾಗ ನಾವು ನಮ್ಮ ಸಟ್ಟೆ ಬಾಯ್ ಬಿಡ್ಬೇಕಾಗತ್ತಲ್ಲ ಹಂಗ ಒಬ್ರಿಗೊಬ್ರು ಇದು ಮಾಡತ್ತಾರ ಇತ್ತಾಗ ಎಂಟಿ ಕಾಟ ಇತ್ತಾಗ ಒಂದು ಕಾಟ ಅವು ನೋಡಿದ್ರ ಮಗ ಅಂತ ನಂಬಿಕೆಲೆ ಇವು ನನ್ನ ಮಗ ಅಂತ ಕೇಳಕತ್ತಾಳ ನನ್ನ ಹೆಂಡತಿ ಅನುಮಾನದಿಂದ ಏನ ಗದ್ಲಾಗೈತಿ ಅಂತ ಕೇಳ್ತಾಳ ಇವು ನಾನೇನಾರ ಈಗ ಕುಡ್ದು ವಿಚಾರ ಬಾಯ್ಬಿಡಲಿಲ್ಲ ನನ್ನೇ ತಿನ್ನಗರ್ಸಿ ಅಯ್ಯೋ ದೇವ್ರಿ ನನಗೆ ಯಾವ್ದಾಗ ಬೇರೆ ಹೆಣ್ಮಕ್ಳು ಸಮಸ್ಯೆ ಐತೆ ಅಂತ ತಿಳ್ಕೊಂಡು ನನ್ನ ತಿನ್ನಗರ್ಸಿ ತಪ್ಪು ತಿಳ್ಕೊಳಂಗದ ಅಯ್ಯೋ ದೇವ್ರಿ ಇಲ್ಲ ಲಾಭಾರ್ದು ಯಾಕಡೆ ಹಟ್ಟಿಸಿ ಮತ್ತೆ ದಿನ ಅಂತಾರಲ್ಲ ನಾನು ಅನ್ಬೋಸೋದು ಬೇಡ ಇದು ಸತ್ಯ ಹೇಳ್ಬಿಡ್ಲ ಬೇರೆ ಮಾಡಿ ಹೇಳೇಬಿಡ್ತೀನಿ ತಡಿ ಅಲ್ಲ ಪಾಪ ನನ್ನ ಮಗ ನೀನು ಅದೇನ ಮನೆ ಬಂದು ನೋಡ್ಕೋತೀನಿ ಅನ್ನೋದಕ್ಕೆ ಕಂಜ್ಕೊಂಡು ಹೋಗಿದ್ದು ಈ ಬಂದೈತಿ ಇನ್ನ ಹೊರಗೆ ಅಂಗಳದಾಗ ಕಾಲಿಟ್ಟೈತಿ ನಮ್ಮನೆ ಒಂದು ನಮ್ಮನೆ ನಾಯಿ ಗದರ್ಸ್ದಂಗೆ ನನ್ನ ಮಗ ನಮ್ಮನೆ ಹುರಿದು ಮುಕ್ಕಕತ್ತೀನಿ ಅಂತ ಸಸಿ ತಂದೆ ಯವ್ವ ಇಡಂಬಿ ಅಂತ ಸಸಿ ತಂದಿಟ್ನಲ್ಲ ನಾನು ನನ್ನ ಮಗ ಒಂದು ನಮ್ಮನೆ ಇಡಂಬಿ ಗಂಟು ಬಿದ್ದಂಗೆ ಬಿದ್ದೈತೆ ಯವ್ವ ಇದು ಒಳ ಕರ್ಕೊಂಡು ಮೊದಲ ಬೆಚ್ಚ ನೀರ್ನಾಗ ಒಟ್ಟು ಮೈ ತಕೊಂತಂದ್ರೆ ಹುಡುಗ ನಿನ್ನೆ ರಾತ್ರಿ ಉಂಡೈತೆ ಇಲ್ಲ ಮೊದಲು ಹೊಟ್ಟಿ ಕೂಳು ಹಾಕು ಆಮೇಲೆ ಕೇಳಿ ಅಂತ ನಡಿ ಕರ್ಕೊಂಡು ನಡಿ ಅತ್ತಿಯರ ರಾತ್ರಿ ಉಂಡದ್ದು ಕುಡ್ದದ್ದು ಜಗ್ಗಿ ಆಗಿತ್ರಿ ಸುಮ್ಮನಿರ್ರಿ ಈಗ ಮತ್ತೆ ಜಾಸ್ತಿ ಮತ್ತೆ ಹಾಕಿದ್ರೆ ಮತ್ತೆ ಅದೇನಂತಲ್ಲ ಎಸಿಡಿಟಿ ಜಗ್ಗಿ ಆದಿಂದ ಗರ್ಸೆ ವಾಂತಿ ಬೇದಿ ಆನಿರಿ ತಿನ್ನ ಅದಕ್ಕೆ ಫಸ್ಟು ಅದೆಲ್ಲ ಹೊಟ್ಟೆಗಿನ ಕರಲ್ಲ ಆಡ್ರಿ ಆಮೇಲೆ ನೋಡೋಣ ಅತ್ತಿ ಏನೋ ಗಟ್ರ ವಾಸನೆ ಬರತೈತೆ ಅತ್ತಿ ಬರ್ಬೇಕು ಮತ್ತೆ ಗಟ್ರ ವಾಸನೆ ಯಾಕಂದ್ರೆ ಗಟ್ರ ಸಹವಾಸ ಮಾಡಿದ್ರೆ ನಮ್ಮ ಮೈಯಾಗೂ ಗಟ್ರ ವಾಸನೆ ಬರುತ್ತೆ ಇನ್ಮೇಲೆ ಯಾಕಂದ್ರೆ ಸಹವಾಸ ದೋಷ ಸನ್ಯಾಸಿ ಕೆಡಿಸ್ತಂತೆ ನೋಡು ಮತ್ತೆ ಈಗ ನಿಮ್ಮ ಮಾವನ ಮೈಯಾಗೆಲ್ಲ ಬರೀ ಗಟ್ರ ವಾಸನೆ ಬರತೈತಿ ಒಳಗೋದ್ರೆ ನಮಗೂ ಎಲ್ಲ ಗಟ್ರ ವಾಸನೆ ಆಡ್ತೈತಿ ಅದಕ್ಕೆ ಮತ್ತೆ ನಾ ಹೇಳಿದ್ದೆ ಗಟ್ರ ಸಹವಾಸ ಮಾಡಿದ್ರೆ ಗಟ್ರ ಸಹವಾಸನೇ ಗಟ್ರ ದಬ್ಬಿ ದುಳ್ಳಿದ್ರೆ ಇನ್ನೇನು ಮಾಡೋಕ್ಕಾಗತ್ತೆ ನೋಡು ಅವಾಗಿಂದ ನನ್ನ ಮಗ ಗಟ್ರ ಅಂತಂದು ಭಾಳ ಮಾತಾಡಕತ್ತೀಯ ಯಪ್ಪ ಮಗನ ಯಾಕೆ ಭಾಳ ಗಿಟ್ಲ ಐಕಿದೆ ತಗೊಲ್ಲ ಒಂದು ಮಗ್ಲನ್ನ ಎಲ್ಲೋ ಮುರಿಲ್ಲ ಐಕಿದೆ ಭಾಳ ಗಿಟ್ಟಿಕ್ಕಿದೆ ನೋಡಿ ಹೆಂಗೆ ಮಾತಾಡ್ತಾ ಅಲ್ಲ ಮತ್ತೆ ಮುಂಜಾನೆ ಯಾರು ಗಟ್ರದಾಗ ಕಸ ತೆಗೆ ಬರ್ತಾರಲ್ಲ ಅವ್ರು ಬಂದು ಎಬ್ಸಿದ್ರ ಹೆಂಗ ಮತ್ತೆ ಗಟ್ರದಾಗಿರೋ ಓಷ್ಟು ಸೊಳ್ಳೆ ಪಳ್ಳಿ ಎಲ್ಲ ಮೈ ಮೇಲೆ ನಟ್ಕೊಂಡು ಓಟು ಮತ್ತೆ ಹೊಟ್ಟೆ ಹಾಕೊಂಡವು
ಅಕಟಕಟ ಈ ಒಂದು ನಿಂದನೆ, ಈ ಒಂದು ನನ್ನ ಒಂದು ಅವಮಾನ ನಾನು ಸಹಿಸಲಾರೆ. ಮಾತೃದೇವೋ ಭವ, ಮಾತಸ್ತ್ರೀ, ನಿನ್ನೆದುರಿಗೆನೆ ನಿನ್ನ ಸೊಸಿ ನನ್ನನ್ನಿಷ್ಟು ನಿಂದಿಸ್ತಿದ್ರು, ನೀನು ಅವ್ರು ನೋಡ್ತಾ ಸುಮ್ಮನೆ ನಿಂತಿದ್ದೀಯ. ಕೊಡಬಾರ್ದ ಕಾಟ ಕೊಡ್ತಾಳೆ, ಅನುಮಾನದ ಮಾತಾಡ್ತಾಳೆ, ಅವಮಾನ ಮಾಡ್ತಾಳೆ. ನನಗೆ ಚಿತ್ರಹಿಂಸೆ ಸಹಿಸಲಾರೆ. ನನಗೆ ಅಪವಾದ ಕೊಡ್ತಾ ಇದ್ದಾರೆ. ಗಟ್ಟರದಾಗ ಬೀಳೋದಕ್ಕೆ ನಾನೇನು ಹಂದಿನ ನಾಯಿನ? ನಾನು ಗಟ್ಟರನಾಗ ಬಿದ್ದು ಉಳ್ಳಾಡಿದ್ರೆ ನನಗೆ ಕಸ ಎತ್ತರ ಬಂದು ನನಗೆ ಎತ್ತಿ ಹೊರಗೆ ಹಾಕ್ಯಾರ ಅಂದ್ರೆ ಈ ಒಂದು ಅವಮಾನನ ಸಹಿಸಲಾರೆ. ಏ ಲಕ್ಷ್ಮಿ ಹೊಡ್ಬಿಟ್ಟಿ. ಅಲ್ಲ ನಾನಿದ್ದೆ ನನ್ನ ಕಣ್ಣು ಮುಂದೆ ನನ್ನ ಮಗ ನೀನವನಿ ಅಲ್ಲ ಅನ್ನಿಸ್ತಿಲ್ಲ. ನರಕಕ್ಕೆ ಹೋಗಿಲ್ಲ ನೀನು. ನಾನಿನ್ನ ಬದುಕಿನವ್ರವ್ವ ನಾನದೀನಿ. ಯಪ್ಪ ಮಗನ ಯಾಕೆ ಕಳ್ತೀವ ಮಗನ? ನಾನದೀನಿ, ನೀ ಚಿಂತೆ ಬೇಡ. ಈಕಿ ಇಷ್ಟು ಮಾತಾಡಕತ್ತಲ್ಲ, ಈಕಿ ಕಟ್ಟದಂಡೆ ಬತ್ತ ಸುಮ್ಮನೆ ಅತ್ತೀರ. ಸ್ವಲ್ಪ ಸುಮ್ಮನಿರಿ ಅಂದಂಗ. ಮತ್ತೆ ಪಾರ್ಟಿ ಬೇಸಿತ್ತ ಮಲೇಶನ ಚಲೋ ಹೊತ್ನಿಗೆ ಪಾರ್ಟಿ ಕೊಟ್ನಲ್ಲ. ಮತ್ತೆ ಭಾಳ ರಾತ್ರಿ ಹತ್ತಿದಂಗ ನೀರಿ. ಕಣ್ಣೆಲ್ಲ ಪಾಪ ಕೆಂಪಯ್ಯವು. ಎಷ್ಟು ಗುಳ ತೊಡ್ಕೊಂಡ್ರೆ ಪಾಪ. ಓಹೋ, ಇಷ್ಟೂ ಗುಳ ಐತಿ ನಿಮ್ಮ ಹೊಟ್ಟೆಗಂತ ನಮ್ಗೆ ಗೊತ್ತಿರಲಿಲ್ಲ. ನನಗೆ ನೀವು ಎಂತ ಮಾತಾಡಿದ್ರಿ ನನಗೇನು ಗೊತ್ತಿಲ್ಲ ತಿಳ್ಕೊಂಡ್ರೆ. ಅತ್ತಿಯರ ಮಾತೆತ್ತಿದ್ರು ನನಗೆ ಹಂಗ ಹಠ ಅಂತಂದು ಚುಚ್ಚುತ್ತಿದ್ರು. ಒಂದಳತಿ ಮಾತನಾಗನ ನಿನಗೆ ಒಂದು ಮಾತು, ಒಂದ ಗಂಡಾತು, ಇನ್ನೊಂದಾಗಲಿಲ್ಲ ನನ್ನ ವಂಶಕ್ಕ ಇನ್ನಾಬಕ ಎತ್ತು ಒಂದೇ ಒಂದು ಆಡ್ಬಿಟ್ಟು ಬಾಳಿಗೊನಿ ಹೆಂಗಂತಂದು ಮಾತನಾಗ ಹೆಂಗ್ ಬೇಕಂಗ ಮಾತಾಡಿ ಚುಚ್ಚಿ ಬೈತಿದ್ರಿ. ಅದಕ್ಕೆ ಕಾರಣ ನಾನು ಅದಕ್ಕೆ ಕಾರಣ. ಅಯ್ಯೋ ದೇವರೇ, ಇಷ್ಟು ದಿವಸ ನಾನೇನೋ ಅಂದ್ಕೊಂಡಿದ್ದೆ. ಅದಕ್ಕೆ ಕಾರಣ ಎಲ್ಲ ನಿಮ್ಮ ಮಗ. ನಾನು ಡ್ರಮ್ ಅಂತ, ಬೊಂಬ್ ಅಂತ, ನಾನು ಬ್ಯಾರಲ್ ಅಂತ, ನೀರು ತುಂಬ ಡ್ರಮ್ ಅಂತ, ನಾನು ಕೊಟ್ಟ ಸಂಸಾರ ಮನೆ ಕಾಲಾರ್ದ ಮಕ ನೋಡಕ್ಕಾಲಾರ್ದ ರಾತ್ರಿ ಕುಡ್ದು ಮಕ್ಕೊಂತಿದ್ದಂತ. ಅದಕ್ಕೆ ನನಗೆ ಒಂದೇ ಒಂದು ಮಗು ಆಗಿತ್ತಂತ. ನನ್ನ ಮಗ ಎಷ್ಟು ಕೇಳುವಾಗಿ ಎಷ್ಟು ತುಚ್ಚಾಗಿ ಮಾತಾಡಿದ್ರು ಗೊತ್ತಾ ನಿಮ್ಮ ಮಗ? ಅವಮಾನ ಮಾಡಿದ್ರು ನನಗೆ. ಒತ್ತಾಯ ಸಿಟ್ಟಿಗೆ ಇವ್ರನ್ನ ಹೆಂಗ್ ಬೇಕಂಗ ಅದೇ ಡ್ರಮ್ ನಂಗೆ ಮ್ಯಾಗ ಹಾರಾಡಿ ಕುಂತು ಇವ್ರನ್ನ ಅಪ್ಪಚ್ಚಿ ಮಾಡ್ಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡ್ಲಿ, ಗಂಡ ಅಂತ ಸುಮ್ಮನದೀನಿ. ಇಲ್ಲ ಅಂದಿದ್ರೆ ಏನ್ ಮಾಡ್ತಿದ್ದೆ ಗೊತ್ತೇ ಇಲ್ಲ. ಅಲ್ಲ ಅವನ್ಯಾಕ ಹಂಗಂದ? ನೀನು ಹೋಗಿದ್ದಿಲ್ಲ, ಏನಾತು? ಅಲ್ಲ ಅವನ್ಯಾಕ ಹಂಗಂದ? ಏನೋ ಜಗಳಿದ್ರಂತ ಯಾರ್ಯಾಗ? ಅಯ್ಯೋ, ನೀವು ಕಳಿಸಿದ್ರಿ ನೋಡ್ಕೊಂಬರಕಂತ ನಾನು ವಿಜಿ ಪ್ರೇಮಿ ಹೋದ್ರ ಅಲ್ಲಿ ನೋಡ್ತೀನಿ ಆ ಗಟ್ಟ ದಂಡ್ಯಾಗ ಉಸುಗ್ ಹಾಕ್ಯಾರ. ಉಸುಗಿನ ಮ್ಯಾಗ 3 ಕುಂತ್ಬಿಟ್ಟವು. ಮಲ್ಲೇಶಣ್ಣ, ಪಕೀರಣ್ಣ, ಇವ್ರು. ನಾವು ಏನಾಗಿರ್ಲಿ ಬಿಡು ಕರ್ಕೊಂಬಂದ್ರತ್ತಂದ್ರೆ ಮಾತಾಡತ್ತಿದ್ರೆ ಏನ್ ಮಾತಾಡ್ತಿರ್ತೀರಿ ಕೇಳಿಸ್ಕೊಳ್ಳೋಣ ಅಂದ್ರೆ ಇವ್ರದ್ರಲ್ಲಿ ಇವರು ಇಷ್ಟೆಲ್ಲ ಕತೆ ಹೇಳಿದ್ರು. ನಾನಂದ್ರೆ ಇಷ್ಟು ತುಚ್ಚು ನಾನು ಯಾಕಿರ್ಬೇಕು ಈ ಮನ್ಯಾಗ? ನನಗೇನು ಹರಕತ್ತೆ ಅಂತೈತಿ? ಕಂಟು ಪೂರ್ತಿ ಉಚ್ಚಿ ಕುಡ್ದಾರ ಕುತ್ಕೊಂಡು. ಸೆರೆ ಕುಡ್ದು ಸೆರೆ ಬಾಟ್ಲಿ ಮುಂದೆ ಹಂಗ ಉಳಾಡ್ತವು. ನಮ್ನಿ ಕಂಟು ಪೂರ್ತಿ ಕುಡ್ದು ಹೆಂಗ್ ಬೇಕಂಗ ಮಾತಾಡಕತ್ತಾರ ಅತ್ತಿಯರ. ನನ್ನ ಮನೆ ಮರದಿ ಎಲ್ಲ ನಿನ್ನೆ ರೋಟಾಗಿ ನಿಂತ್ಕೊಂಡು ಆ ಕುಡುಕರ ಮುಂದೆ ಕುತ್ಕೊಂಡು ಕುಡುಕು ಅಂತ ನನ್ನ ಮನೆ ಮರದಿನ ಆ 1 ಆ 2 ಆ 3 ಅಂತ ಹರಾಜ್ ಹಾಕಿದ್ರಿ ನನ್ನ ಮನೆ ಮರದಿನ. ಅದಕ್ಕೆ ನಾ ಕರ್ಕೊಂಬರ್ಲಿಲ್ಲ. ಅಲ್ಲೇ ಬಿದ್ದು ಉಳ್ಳಾಡ್ಲ ಅಂತ ಸುಮ್ಮನೆ ಬಿಟ್ಟು ಬಂದಿದ್ರಿ ಅತ್ತಿಯರ. ಅಂದ್ರೆ ನನ್ನ ಹೆಂಡತಿ ರಾತ್ರಿ ಬಂದು ನಾವು ಮಾತಾಡೋದೆಲ್ಲ ಕೇಳಿಸ್ಕೊಂಡಳ. ಒಗ್ಗಯ್ಯೋ ಅವನು ಮುಗೀತು, ಇನ್ನು ಮುಗೀತು ನನ್ನ ಕತ್ತಿ. ನಾನು ಏನಿಲ್ಲ ಅರ್ಬಿ ಹೋಗದಂಗೆ ಹೋಗಿತಾಳೇನ ಮಾತಿರ್ತಾರೆ ಚುಚ್ಚಿ ನಾನು ಇಲ್ಲಿ ಡ್ರಮ್ಮ ಬೊಂಬ ಅಂತಂದು ಕಿವಿತಾಳ ಒಂದಳತಿ. ಕುಡಿಯಾಕತ್ರ ಏನು ವೇಗ ಆಯ್ತು. ನನ್ನ ಸಲುವಾಗಿ ಮಕ್ಕ ಮರಿ ಸಲುವಾಗಿ ನಾನು ಡ್ರಮ್ಮಲ್ಲ ನನ್ನ ಬಿಟ್ಟು ಇರೋ ಸಲುವಾಗಿ ಕುಡಿತೀಯಾ ಅಂತ ಇನ್ನು ಆತು. ಕುಡಿಯೋದು ಬಂಗಾರ ಆಯ್ತು. ಅಯ್ಯೋ ದೇವ್ರಿ, ನಾನಾಗೆ ಅದೇನ ಅಂತಲ್ಲ ಸುಮ್ಮನಿರ್ಲಾರ್ದ ಮುಳ್ಳು ತೊಗೊಂಡು ಮುಕ್ಳಿಗೆ ಚುಚ್ಕೊಂಡಾಗತ್ತಲ್ಲ ಯಪ್ಪ. ಅಯ್ಯೋ ದೇವ್ರಿ, ನಾನು ಯಾಕೆ ಅವ್ರ ಕೊಟ್ಟ ಕುಡಿಯಕ್ಕೆ ಕುಂತು ಸುಮ್ಮನೆ ಅಟ್ಟೆ ಮನೆ ಬಂದು ಬಿದ್ಕೊಂಡಿದ್ರೆ ಅವಾಗೊಟ್ಟು ಬಿಸಿ ಊಟ ಹಾಕ್ತಿದ್ಲು, ತಿಂತಿದ್ದೆ. ಈಗ ಏನಿಲ್ದಂಗೆ ಆತಲ್ಲೋ ಯಪ್ಪ. ಜಗಲಿ ಕಟ್ಟಿನ ಫಿಕ್ಸ್ ಆಯ್ತು. ಅಯ್ಯೋ ದೇವ್ರಿ, ಏನು ಹೇಳಿದ್ ನಾನು? ಹೇಳ್ರಿ ಅತ್ತಿಯರ್ ಮುಂದೆ ಅತ್ತಿಯರ್ ಕೇಳಕತ್ತಾರಲ್ಲ ಹೇಳ್ರಿ. ಇದಕ್ಕ ನನ್ನ ಮದುವೆ ಮಾಡ್ಕೊಂಡ್ ಬಂದು ನನ್ನ ಜೀವನ ಹಾಳು ಮಾಡಿಟ್ಟು, ನನ್ನ ಜೀವನ ಬಂಗಾರ ಅಂತ ಜೀವನ ಹಾಳು ಮಾಡಿಟ್ರಿ ನೀವು. ಏನೋ ಕುಡಿಯ ಚಟ ಕುಡಿದು ಬಂದು ಬಿಡ್ಕೊಂತಾನಂತ ಅನ್ಕೊಂಡ್ರೆ ಇಷ್ಟು ನೀವು ನನ್ನ ಬಗ್ಗೆ ಕೆಟ್ಟದಾಗಿ ವಿಚಾರ ಮಾಡಿ ನನ್ನ ಜೀವನನೇ ಹಾಳು ಮಾಡಿಟ್ರಿ. ಏನೋ 1-2-3 ಮಕ್ಕಳು ನೋಡೋದು ಅತ್ತಿಯರ್ ಕೈ ಆಟ ಕೊಡ್ಬೇಕಂತ ಮಾಡಿದ್ದೆ. ಒಂದೇ ಒಂದು ಅಡಂಗ್ ಮಾಡಿದ್ರಿ ನೀವು. ಒಂದೇ ಒಂದು ಏನ ಹಲ್ಕಟ್ಟನ್ ಬಾಡ ಏನ್ ಹೇಳಕತ್ತಾಳಕಿ? ಖರೆ ಅಂದ್ಲ ಬಾಡ. ಇಲ್ಲಡ ಬಾರ್ಕೊಲ್ ತೊಗೊಂಬರ್ತೀನಿ ಈಗ. ಎಲ್ಲ ಯಾವಾಗ ಅಂದೆ, ಅವಾಗೊಮ್ಮೆ ಬಂದೀನಿ. ಆದ್ರೆ ಈಗ ಎಲ್ಲ ಸೇರಿ ಒಂದೇ ಸಲ ಮುಕ್ಳಿ ಚುಚ್ಚಕತ್ತವು ಮುಳ್ಳು. ನಾನು ನಿನಗೆ ಅನ್ಬೇಕಂತ ಅಂದಿಲ್ಲ. ಏನೋ ಕುಡ್ದು ನಿಜದಾಗ ಬಾಯಿ ಬಂದಂಗೆ ಅನ್ಬಿಟ್ಟಿನ ಆಟ. ನಾನಾಗೆ ಅಂದಿಲ್ಲ, ನಿಶ್ಚಿದಾಗ ಬಂದವು ಮಾತು. ಅದ ನಿಜದಾಗ ನಾ ಮನಸ್ಸಿನಾಗಿದ್ದು ಕರೆವು ಎಲ್ಲ ಹೊರಗೆ ಬರ್ತಾವು. ನಿಜ ಇದ್ದಾಗ ಎಲ್ಲ ಎಲ್ಲಿ ಬರ್ತಾವ ಹೊರಗೆ. ನನಗೆ ನಿಜದಾಗ ಮಾತಾಡಿದ್ದೆ ಗೊತ್ತಾಯ್ತು. ನಿಮ್ಮ ಮಟ್ಟ ಇಷ್ಟು ವಿಷಯ ಇಟ್ಕೊಂಡ್ರಿ ಮನಸ್ಸಿನಾಗ ಇಷ್ಟು ಕೆಟ್ಟದಾಗಿ ನನ್ನ ಬಗ್ಗೆ ಇಟ್ಬಿಟ್ರೆ ನಿಮ್ಮ ಕೊಟ್ಟ ಇಷ್ಟು ವರ್ಷ ಸಂಸಾರದ ಸುಮ್ಮನೆ ಮಾಡಿದ್ ನಾನು. ಅಯ್ಯೋ ಮಗ ಮದುವೆಯಾಗಿ ಸೊಸಿ ಬಂದು ಇನ್ನೊಂದು 4 ವರ್ಷ 2 ವರ್ಷ ಮೊಮ್ಮಕ್ಕಳು ಬರ್ತಾವ ಕೈಯಾಗ ಅಂತದು. ಈಗ ನನಗೆ ಜೀವನದ್ದೆಲ್ಲ ಅರ್ಥ ಆಯ್ತು. ಅಯ್ಯೋ ನನ್ನ ಗಂಡ ನನಗೆ ಇಷ್ಟು ಮೋಸ ಮಾಡಿದ್ದಂತಂದು. ಲಕ್ಷ್ಮಿ ಹೋಲ್ಬಿಡ, ಸಮಾಧಾನ ಮಾಡ್ಕೋ. ಏನ ಕುಡ್ದಿಸಿದಾಗ ಅಂದಾನ ಅತ್ ನನ್ನ ಮಗ ಹಂಗ ಅನ್ನತ್ತಲ್ಲ. ಅತ್ತಿಯರ ಅನ್ನತಲ್ಲ ಅಂದ್ರು ಅಂದನಲ್ರಿ. ಅನ್ನೋದು ತಟ್ಟಿಕೊಳ್ಳಿ ಹೊಟ್ಟೆಗೆಲ್ಲ ಹಿಂಗೆಲ್ಲ ಇಟ್ಕೊಂಡು ನನ್ನ ಜೊತೆಗೆ ಜೀವನನೇ ಮಾಡಿಲ್ಲ ಅಂದಮೇಲೆ ಇದು ಗಂಡ ಅಂತ ಹಾಕಬೇಕು. ದಂಡ ಪಿಂಡ ಇದಗ ನಾನು ಏನಂತ ಜೀವ ಮಾಡ್ರಿ ಇನ್ಮ್ಯಾಗ. ನನ್ನ ಮನಸ್ಸೇ ಹೊಡೆದತ್ತು, ಹೃದಯನೇ ಚಿತ್ರ ಆಗೋಯ್ತು. ಅಯ್ಯೋ ದೇವ್ರೇ. ಮಾವ
ಅಂದ್ರು ನೀ ಮಾಡಿದ ತಪ್ಪ ಮಾವ, ಮಾಡ್ಕೊಂಡಿದ್ದಿ ಅಂತಿ ಅಂದಮೇಲೆ ಆಕೆ ಕೂಡ ಚೆನ್ನಾಗಿ ಜೀವನ ಮಾಡ್ಬೇಕು. ಅದು ಬಿಟ್ಟು ಹಂಗ ಹಿಂಗ ಅಂದ್ರೆ ಯಾರೇ ನಡೆಬಲ್ಲ ಹೆಂಗ್ ಬರ್ದೈತೆ ದೇವ್ರು ಅಂತಾರೆ ಸಿಗ್ತಾರ. ಈಗ ನೀನು ನೋಡು ಹೊಟ್ಟಿ ನಮ್ನಿ ಜೊತೆ ಬಿದ್ದೈತಿ ಅಂದ್ರೆ ಪಾಪ ಅತ್ತಿ ನನಗೆ ಸ್ಲಿಮ್ ಸಲ್ಮಾನ್ ಖಾನ್ ಇದ್ದಂಗೆ ಇರ್ಬೇಕು, ಶಾರುಖ್ ಖಾನ್ ಋತಿಕ್ ರೋಷನ್ ಇದ್ದಂಗೆ ಇರ್ಬೇಕು ಅಂದಿದ್ರೆ ನಿನ್ ಕೂಡ ಸಂಸಾರ ಮಾಡ್ತಿದ್ಲೇನು? ಮತ್ತೆ ಅವರೆಲ್ಲ ನೋಡು ಪಾಲಿ ಬಂದಿದೆ ಪಂಚಾಮೃತ ಅಂತಂದು ಗಂಡ ಅವನೇ ಹೆಂಗೆ ಇರಲಿ ಅವನೇ ಬಂಗಾರ ರನ್ನ ಮುದ್ದ ಚಿನ್ನ ಅಂತಂದು ಜೀವನ ಮಾಡ್ತಾರೆ. ನೀನು ನೋಡಿದ್ರೆ ಹಿಂಗೆ ಮಾಡಿಯಪ್ಪ. ಮತ್ತೆ ಯಾರಿಗೆ ತಾನೇ ಮನಸ್ಸಿನ ನೋವಾಗಲ್ಲ ಹೇಳು? ಇಷ್ಟು ವರ್ಷ ಹಿಂಗೆಲ್ಲ ಆತಲ್ಲ ನನಗೆ, ನನ್ನ ಗಂಡ ಹಿಂಗೆ ಅನ್ಕೊಂಡು ನನ್ನ ಜೀವನ ಹಾಳು ಮಾಡಿದ್ನಲ್ಲ ಅಂತ ಅನ್ಸಲ್ಲೇನ? ಮಾವ ಸರಿ ಅಲ್ಲಪ್ಪ, ಪಾಪ ನಮ್ಮ ಅತ್ತೆ ಎಷ್ಟು ಬೇಸರ ಮಾಡ್ಕೊಂಡ್ಲ ಏನ. ಮಗ ಮಾವ ನಾನೇನು ಏನೋ ಅನ್ಕೊಂಡಿದ್ದೆ. ಯವ್ವ ಬೇ, ನಾನು ಏನನ್ನೋ ವಿಷಯದ ಮಾತಾಡೀನಿ ಬೇ. ಅಲ್ಕಟ್ ನನ್ನ ಬ್ಯಾಡೆ, ನನ್ನ ಸೊಸೆ ಸುಮ್ಮನೆ ಬೈತ್ ನೋಡು. ನನ್ನ ಸೊಸೆ ಆಗಿದ್ದಕ್ಕೆ ಪಾಪ ಸುಮ್ಮನೆ ಐತಿ. ಆ ಜಗದಾಗ ನಾನು ಏನಾರಿರ್ಬೇಕು, ನಿನ್ನ ಜಗದಾಗ ನಿಮ್ಮ ಅಪ್ಪ ಏನಾರು ಇದ್ದಿದ್ರೆ ನಾನು ಹಂಗೆ ಬಿಟ್ಟು ಬರ ಮಗಳ ಅಲ್ಲ. ಮತ್ತೆ ಅಲ್ಲೇ ಒಂದು ಚಿಕ್ಕದ ಕೈಗೆ ಒಂದು ಬಡಿಗೆ ಕಸ್ಬರಿಗೋ ತೊಗೊಂಡು ತೊಗೊಂಡು ಬಾರಿಸುವಂತ ಮನೆ ಕರ್ಕೊಂಡ್ ಬರ್ತಿದ್ದೆ ನಿಮ್ಮ ಅಪ್ಪನ. ಅಂದ್ರು ಆಕಿ ಸುಮ್ಮನೆ ಬಿಟ್ಟು ಬಂದ ಅಲ್ಲೇ ಇರ್ಬಿಡು ಅಂತ. ಬಂದ ಮ್ಯಾಗನು ನಿನಗೇನು ಅಂದಿಲ್ಲ ಆಟ. ನಾನು ಅದಕ್ಕೆ ಅಂದಾಳ ಹಂಗ ಮತ್ತಲೋಡ ಬಡ್ದು ಇಷ್ಟು ದಿವಸ ನನ್ನ ಜೊತೆ ಇದನ್ನ ಆಟಾಡಿ ಏನಂತಂದು ಕೇಳ್ತಿದ್ಲು. ಎದಿ ಮೇಗಿ ನಂಗೆ ಹಿಡದು ನನ್ನ ಸೊಸೆ ಆಗಿದ್ದಕ್ಕೆ ಪಾಪ ನೀನು ಸುಮ್ಮನೆ ಬಿಟ್ಟ ಬಾಡೆ ಬಾಡೆ ಇಂಥ ಕಟ್ಟಿಗೆ ಮಾಡ್ತೀನಿ. ಅದಕ್ಕೆ ನನ್ನ ಮಗು ಒಂದೇ ಒಂದು ಮಗು ಆತಲ್ಲ, ಇನ್ನು ಯಾಕೆ ಆಗೋಲು ಏನು ದೋಷ ಐತೆ ಏನೋ ಅಂತ ನಾನು ಚಿಂತೆ ಮಾಡತ್ತೀನಿ. ಹಂಗೆ ಏನಾರು ನೀರು ಚೆಂದಾಗಿದ್ದಿದ್ರೆ ಮತ್ತೆ ತುಂಬ ಮೊಮ್ಮಕ್ಕಳು ಅಡ್ಯಾಡ್ತಿದ್ದು ಬಾಡೆ. ನನಗೆಲ್ಲ ಲಾಸ್ ಮಾಡಿಟ್ಟಿ ಮಾತಾಡ್ಸ್ಬೇಡ ನಾನು.